Good morning, students. Today's class is on characteristic equation and characteristic roots of a square matrix. Any characteristic equation andre enu? First, study about characteristic equation. Here I am going to take a square matrix A. A anadu square matrix. And I is identity matrix. Here order of A is same as that of order of I. So order of identity matrix is same as that of order of given matrix A. Aa taradde identity matrix ni thogobeku. Then the matrix of the form A minus lambda I is called characteristic matrix. E characteristic matrix alli lambda na term symbol use madidini. Idu lambda, read it as lambda. It is a constant. So A minus lambda I, a matrix of the form A minus lambda I is called characteristic matrix. A is a square matrix and I taken I identity matrix of same order as that of A. Then the matrix of the form A minus lambda I is called characteristic matrix. Here lambda is a constant term. So then find the determinant value of the characteristic matrix. Determinant value of the characteristic matrix A minus lambda I. Equate it to zero. Then you are getting an equation called as characteristic equation. So characteristic matrix determinant value evaluate maadi. That value equate to zero, you are getting an equation called as characteristic equation. So determinant of A minus lambda I is equal to zero is called characteristic equation. So equation bandide andre adanna now solve madbeku. Illi ee equation characteristic equation is in the form of lambda form al barutte. Yav tara barutte andre if A is a square matrix of order 2 cross 2, then characteristic equation is of the form ax square plus bx plus c is equal to 0. Ee form al bandirutte. And here we are going to take matrix A of order 2 cross 2. ಅವಾಗ ನಿಮಗೆ ಕ್ಯಾರೆಕ್ಟರಿಸ್ಟಿಕ್ ಇಕ್ವೇಷನ್ ಎ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಇಸ್ ಈಕ್ವಲ್ ಟು ಝೀರೋ ಫಾರಮಲ್ಲಿ ಬಂದಿರುತ್ತೆ. ಈ ಈಕ್ವೇಷನಲ್ಲಿ ಎಕ್ಸ್ ಇಸ್ ಎಕ್ಸ್ ಜಾಗದಲ್ಲಿ ಲ್ಯಾಮ್ಡಾ ಬರುತ್ತೆ. ಯು ಆರ್ ಗೆಟಿಂಗ್ ಕ್ಯಾರೆಕ್ಟರಿಸ್ಟಿಕ್ ಇಕ್ವೇಷನ್ ಇನ್ ಟರ್ಮ್ಸ್ ಆಫ್ ಲ್ಯಾಮ್ಡಾ. ಸೊ ಮೀನ್ಸ್ ಎ ಲ್ಯಾಮ್ಡಾ ಸ್ಕ್ವೇರ್ ಪ್ಲಸ್ ಬಿ ಲ್ಯಾಮ್ಡಾ ಪ್ಲಸ್ ಸಿ ಇಸ್ ಈಕ್ವಲ್ ಟು ಝೀರೋ. ಈ ಫಾರಮಲ್ಲಿ ಕ್ಯಾರೆಕ್ಟರಿಸ್ಟಿಕ್ ಇಕ್ವೇಷನ್ ಬರುತ್ತೆ. ದಿಸ್ ಈಕ್ವೇಷನ್ ಸಾಲ್ವ್ ಮಾಡೋದು ಗೊತ್ತಿದೆ. ಫ್ಯಾಕ್ಟರೈಸೇಷನ್ ಮೆಥಡ್ ಯೂಸ್ ಮಾಡಿಕೊಂಡು ಸಾಲ್ವ್ ದಿಸ್ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್. ಯು ಆರ್ ಗೆಟಿಂಗ್ ರೂಟ್ಸ್ ಆಫ್ ಲ್ಯಾಮ್ಡಾ. ಲ್ಯಾಮ್ಡಾಗೆ ರೂಟ್ಸ್ ಸಿಗುತ್ತೆ. ದೋಸ್ ರೂಟ್ಸ್ ಆರ್ ಕಾಲ್ಡ್ ಆಸ್ ಕ್ಯಾರೆಕ್ಟರಿಸ್ಟಿಕ್ ರೂಟ್ಸ್, ಆಲ್ಸೋ ಕಾಲ್ಡ್ ಐಗನ್ ವ್ಯಾಲ್ಯೂಸ್. ಸೊ ಸಾಲ್ವ್ ದಿ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್, ಯು ಆರ್ ಗೆಟಿಂಗ್ ಟೂ ರೂಟ್ಸ್. Those roots or values are called as characteristic roots, also called eigen values. So I will again tell you, A is a square matrix. Take I identity matrix of same order as that of A. Then find A minus lambda I matrix, which is called characteristic matrix, where lambda is a constant. And evaluate determinant value of
a minus lambda I, equate it to 0, you are getting characteristic equation in the form of a lambda square plus b lambda plus c is equal to 0, called as characteristic equation. Solve this equation, you are getting values for lambda. Those values of lambda are called characteristic roots or eigen values. So, this characteristic equation no roots na na square matrix ke matra find out maadadu. Ig na one example tagoltini. Aa example tagondo yav tara characteristic equation na neevu find out maadbeku, solve maadadu yav tara helthidini nodri. So, find the characteristic equation and characteristic roots of a matrix. Say for example 1 2 2 1, idu matrix. Ee matrix ke characteristic equation and characteristic roots we have to find out. Ille given matrix take as A. A anta given matrix tagondre, A is a given matrix 1 2 2 1. Idar order estide 2 cross 2. Then take an identity matrix of same order as that of A. A matrix yav order alli idano ade order alli iro identity matrix tagolre 1 0 0 1, it is a identity matrix. Then find characteristic matrix by using the formula A minus lambda I. ee formula use maadkondo characteristic matrix na find out maadre. A minus lambda I, A enu 1 2 2 1 minus lambda a constant into I, I andre identity matrix, idu lambda anta hodre symbol na. ee matrix nimge subtraction gotide, subtraction use maadkondo subtract maadre. Before subtraction ille lambda into I na find out maadre, lambda into I matrix. So, ee multiply maadre, minus sign as it is baridini, ee identity matrix na lambda dinda multiply maadre, lambda into 1 lambda, lambda into 0 0, lambda into 0 0, lambda into 1 lambda. Now subtract these two matrices, A minus lambda I is equal to, ನೋಡ್ರಿ ಸಬ್ಟ್ರಾಕ್ಷನ್ ಗೊತ್ತಿದೆಯಲ್ಲ, ರೋ ವೈಸ್ ಸಬ್ಟ್ರಾಕ್ಟ್ ಮಾಡ್ರಿ. ಫಸ್ಟ್ ಎಲಿಮೆಂಟ್ ಮೈನಸ್ ಫಸ್ಟ್ ಎಲಿಮೆಂಟ್ 1 minus lambda 1 minus lambda. ನೆಕ್ಸ್ಟ್ ಸೆಕೆಂಡ್ ಎಲಿಮೆಂಟ್ ಮೈನಸ್ ಸೆಕೆಂಡ್ ಎಲಿಮೆಂಟ್ 2 minus 0 2. ನೆಕ್ಸ್ಟ್ ಸೆಕೆಂಡ್ ರೋ ಮೈನಸ್ ಸೆಕೆಂಡ್ ರೋ, ಸೆಕೆಂಡ್ ರೋನ ಸೆಕೆಂಡ್ ರೋ ಜೊತೆ ಸಬ್ಟ್ರಾಕ್ಟ್ ಮಾಡ್ರಿ, 2 minus 0 2. 1 minus lambda 1 minus lambda. This matrix is called characteristic matrix. C means characteristic, M means matrix. It is characteristic matrix. Then what is characteristic equation? Characteristic equation is determinant value of A minus lambda I equal to 0. Formula is characteristic equation. So in this formula, put determinant value of matrix, yavudu A minus lambda I matrix na substitute maadre. Determinant value of A minus lambda I matrix is 1 minus lambda 2 2 1 minus lambda equate to 0. Determinant value of matrix equate to 0. Iga determinant value find out maadadu gotide, second order ge yav tara find out maadbeku, cross multiply from left side, 1 minus lambda into 1 minus lambda. Next minus sign write down, cross multiply from right side, 2 into 2 4, that is equal to 0. ivaradu iga multiply madru, 1 minus lambda into 1 minus lambda enagutte, 1 into 1 1, minus 1 into lambda lambda. Next minus lambda tagondu multiply madri, minus lambda into 1 minus lambda, minus lambda into minus lambda plus lambda minus 4, that is equal minus lambda into minus lambda plus lambda square, minus 4 is equal to 0.
ಸಿಂಪ್ಲಿಫೈ ಮಾಡಿರಿ. ಪ್ಲಸ್ ಲ್ಯಾಮ್ಡಾ ಸ್ಕ್ವಯರ್ ಮೈನಸ್ ಲ್ಯಾಮ್ಡಾ ಮೈನಸ್ ಲ್ಯಾಮ್ಡಾ ಮೈನಸ್ ಟೂ ಲ್ಯಾಮ್ಡಾ. ಒನ್ ಮೈನಸ್ ಫೋರ್ ಎಷ್ಟಾಗುತ್ತೆ? ಮೈನಸ್ ತ್ರೀ ಇಸ್ ಈಕ್ವಲ್ ಟು ಝೀರೋ. ಪ್ಲಸ್ ಲ್ಯಾಮ್ಡಾ ಸ್ಕ್ವಯರ್ ಫಸ್ಟ್ ಬರೆದಿದ್ದೀನಿ, ಮೈನಸ್ ಲ್ಯಾಮ್ಡಾ ಮೈನಸ್ ಲ್ಯಾಮ್ಡಾ ಮೈನಸ್ ಟೂ ಲ್ಯಾಮ್ಡಾ. ಒನ್ ಮೈನಸ್ ಫೋರ್ ಈಸ್ ಮೈನಸ್ ತ್ರೀ ಇಸ್ ಈಕ್ವಲ್ ಟು ಝೀರೋ. ನಿಮಗೆ ಈಕ್ವೇಷನ್ ಬಂತಾ? ಎ ಎಕ್ಸ್ ಸ್ಕ್ವಯರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಇಸ್ ಈಕ್ವಲ್ ಟು ಝೀರೋ. ಇದೆಂಥ ಈಕ್ವೇಷನ್ನು? ಕ್ವಾಡ್ರಾಟಿಕ್ ಈಕ್ವೇಷನ್. ಈ ಈಕ್ವೇಷನ್ಗೆ ಇಲ್ಲಿ ನಾವೇನಂತ ಕರಿತಾ ಇದ್ದೀವಿ? ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್. ಸಿ ಮೀನ್ಸ್ ಕ್ಯಾರೆಕ್ಟರಿಸ್ಟಿಕ್, ಇ ಮೀನ್ಸ್ ಈಕ್ವೇಷನ್. ದಿಸ್ ಈಕ್ವೇಷನ್ ಈಸ್ ಕಾಲ್ಡ್ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್. ಈಗ ಈ ಈಕ್ವೇಷನ್ನ ನಾವು ಸಾಲ್ವ್ ಮಾಡೋಣ. ಈಕ್ವೇಷನ್ ಸಾಲ್ವ್ ಮಾಡಲಿಕ್ಕೆ ಯು ಹ್ಯಾವ್ ಟು ಯೂಸ್ ಫ್ಯಾಕ್ಟರೈಸೇಷನ್ ಮೆಥಡ್. ಫ್ಯಾಕ್ಟರೈಸೇಷನ್ ಮೆಥಡ್ ಯೂಸ್ ಮಾಡ್ರಿ. ಸೊ ಫ್ಯಾಕ್ಟರೈಸೇಷನ್ ಮೆಥಡ್ ಯೂಸ್ ಮಾಡಬೇಕು ಅಂದರೆ ಯೂಸ್ ಮಾಡೋದು ಯಾವ ಥರ? ಸೆಂಟರ್ ಮಿಡ್ಲ್ ಟರ್ಮ್ ಇದೆಯಲ್ಲ, ಮಿಡ್ಲ್ ಟರ್ಮ್ನ ಸ್ಪ್ಲಿಟ್ ಮಾಡಿರಿ. ಸ್ಪ್ಲಿಟ್ ಇಂಟು ಟೂ ಟರ್ಮ್ಸ್. ಯಾವ ಥರ ಸ್ಪ್ಲಿಟ್ ಮಾಡಬೇಕು? ಲ್ಯಾಮ್ಡಾ ಸ್ಕ್ವಯರ್. ನಿಮಗೆ ಯಾವ ಥರ ಸ್ಪ್ಲಿಟ್ ಮಾಡಬೇಕು ಅಂದರೆ ಆ ಮಿಡ್ಲ್ ಟರ್ಮ್ ನೀವು ಆ್ಯಡ್ ಮಾಡಿದರೆ ಮೈನಸ್ ಟೂ ಬರಬೇಕು, ಮಲ್ಟಿಪ್ಲೈ ಮಾಡಿದರೆ ಫಸ್ಟ್ ಟರ್ಮು ಲಾಸ್ಟ್ ಟರ್ಮ್ ಪ್ರಾಡಕ್ಟ್ ಬರಬೇಕು. ಸೊ ಮೈನಸ್ ತ್ರೀ ಲ್ಯಾಮ್ಡಾ ಸ್ಕ್ವಯರ್ ಬರಬೇಕು ಮಲ್ಟಿಪ್ಲೈ ಮಾಡಿದರೆ, ಆ್ಯಡ್ ಮಾಡಿದರೆ ಮೈನಸ್ ಟೂ ಲ್ಯಾಮ್ಡಾ ಬರಬೇಕು. ನೋಡಿರಿ, ಮೈನಸ್ ತ್ರೀ ಪ್ಲಸ್ ಒನ್ ಎಷ್ಟಾಗುತ್ತೆ? ಮೈನಸ್ ಟೂ. ಮೈನಸ್ ಟೂ ಲ್ಯಾಮ್ಡಾನ. ಅದೇ ಥರ ಮೈನಸ್ ತ್ರೀ ಲ್ಯಾಮ್ಡಾ ಇಂಟು ಒನ್ ಲ್ಯಾಮ್ಡಾ ಎಷ್ಟಾಗುತ್ತೆ? ಮೈನಸ್ ತ್ರೀ ಲ್ಯಾಮ್ಡಾ ಸ್ಕ್ವಯರ್. ಮಲ್ಟಿಪ್ಲೈ ಮಾಡಿದರೆ ಮೈನಸ್ ತ್ರೀ ಲ್ಯಾಮ್ಡಾ ಸ್ಕ್ವಯರ್ ಬಂತಾ? ಆ್ಯಡ್ ಮಾಡಿದರೆ ಮೈನಸ್ ಟೂ ಬರುತ್ತಾ? ಆ ಥರ ನೀವು ಮಿಡ್ಲ್ ಟರ್ಮ್ನ ಸ್ಪ್ಲಿಟ್ ಮಾಡಿರಿ. ಸ್ಪ್ಲಿಟ್ ಇಂಟು ಟೂ ಟರ್ಮ್ಸ್ ಲ್ಯಾಮ್ಡಾ ಸ್ಕ್ವಯರ್. ಈಗ ನಾನು ಮೈನಸ್ ಟೂ ಲ್ಯಾಮ್ಡಾನ ನಾನು ಯಾವ ಥರ ಬರಿತಿದ್ದೀನಿ? ಮೈನಸ್ ತ್ರೀ ಲ್ಯಾಮ್ಡಾ ಪ್ಲಸ್ ಒನ್ ಲ್ಯಾಮ್ಡಾ ಅಂತ ಬರಿತಾ ಇದ್ದೀನಿ. ಲಾಸ್ಟ್ ಟರ್ಮ್ ಮೈನಸ್ ತ್ರೀ, ಅದು ಚೇಂಜ್ ಆಗೋಲ್ಲ, ಆ್ಯಸ್ ಇಟ್ ಈಸ್ ಉಳಿಯುತ್ತೆ, ಇಸ್ ಈಕ್ವಲ್ ಟು ಝೀರೋ. ಸರಿನಾ? ಇದು ಈಕ್ವೇಷನ್. ಈ ಈಕ್ವೇಷನ್ನ ನಾನು ನೋಡಿ, ಲ್ಯಾಮ್ಡಾ ಸ್ಕ್ವಯರ್ ಫಸ್ಟ್ ಟರ್ಮ್ ಸೇಮ್ ಇದೆ, ಮೈನಸ್ ಟೂ ಲ್ಯಾಮ್ಡಾನ ಮಾತ್ರ ಸ್ಪ್ಲಿಟ್ ಮಾಡಿದ್ದೀನಿ. ಯಾವ ಥರ? ಮೈನಸ್ ತ್ರೀ ಲ್ಯಾಮ್ಡಾ ಪ್ಲಸ್ ಒನ್ ಲ್ಯಾಮ್ಡಾ ಅಂತ ಸ್ಪ್ಲಿಟ್ ಮಾಡಿದ್ದೀನಿ. ಸೊ ದಟ್ ಈ ಈಕ್ವೇಷನ್ ಚೇಂಜ್ ಆಗಬಾರ್ದು. ನೋಡಿ, ಲ್ಯಾಮ್ಡಾ ಸ್ಕ್ವಯರ್ ಮೈನಸ್ ತ್ರೀ ಲ್ಯಾಮ್ಡಾ ಪ್ಲಸ್ ಒನ್ ಲ್ಯಾಮ್ಡಾ ಏನಾಗುತ್ತೆ? ಮೈನಸ್ ಟೂ ಲ್ಯಾಮ್ಡಾನೇ ಆಗುತ್ತೆ. ಲಾಸ್ಟ್ ಟರ್ಮ್ ಮೈನಸ್ ತ್ರೀ ಅಂತಲೇ ಬರೆದಿದ್ದೀನಿ. ಸೊ ಈಗ ನಿಮಗೆ ನಾಲ್ಕು ಟರ್ಮ್ಸ್ ಸಿಕ್ಕಿದ್ದಾವೆ. ನೌ ಯು ಕ್ಯಾನ್ ಮೇಕ್ ಟೂ ಟರ್ಮ್ಸ್ ಎ ಗ್ರೂಪ್. ಫಸ್ಟ್ ಟರ್ಮ್ ಸೆಕೆಂಡ್ ಟರ್ಮ್ ಒಂದು ಗ್ರೂಪ್ ಮಾಡ್ಕೊಳ್ರಿ, ಥರ್ಡ್ ಟರ್ಮ್ ಫೋರ್ತ್ ಟರ್ಮ್ ಒಂದು ಗ್ರೂಪ್ ಮಾಡ್ಕೊಳ್ರಿ. ಈಗ ಫಸ್ಟ್ ಟರ್ಮು ಸೆಕೆಂಡ್ ಟರ್ಮಿಂದ ಕಾಮನ್ ಫ್ಯಾಕ್ಟರ್ ಯಾವ್ದು ತಗೋಬೋದು? ಲ್ಯಾಮ್ಡಾ ಈಸ್ ಎ ಕಾಮನ್ ಫ್ಯಾಕ್ಟರ್, ಟೇಕ್ ಇಟ್ ಔಟ್ ಸೈಡ್. ಲ್ಯಾಮ್ಡಾ ಸ್ಕ್ವಯರಲ್ಲಿ ಲ್ಯಾಮ್ಡಾ ಕಾಮನ್ ಫ್ಯಾಕ್ಟರ್ ತೆಗೆದ್ರೆ ಏನು ಉಳಿತು? ಲ್ಯಾಮ್ಡಾ ಮೈನಸ್ ಮೈನಸ್. ತ್ರೀ ಲ್ಯಾಮ್ಡಾದಲ್ಲಿ ಲ್ಯಾಮ್ಡಾ ಕಾಮನ್ ಫ್ಯಾಕ್ಟರ್ ತೆಗೆದ್ರೆ ಉಳಿಯೋ ಫ್ಯಾಕ್ಟರ್ ಯಾವುದು? ತ್ರೀ ಅಷ್ಟೇ ಉಳಿಯುತ್ತೆ. ನೆಕ್ಸ್ಟ್ ಥರ್ಡು ಫೋರ್ತ್ ಟರ್ಮ್ ಗ್ರೂಪ್ ಮಾಡ್ಕೊಂಡಿದ್ದೀರಿ, ಇದು ಒನ್ ಲ್ಯಾಮ್ಡಾ ಇದು ತ್ರೀ, ಇದರಲ್ಲಿ ಯಾವುದೇ ಕಾಮನ್ ಫ್ಯಾಕ್ಟರ್ ಇಲ್ಲ. ಯಾವುದೂ ಕಾಮನ್ ಫ್ಯಾಕ್ಟರ್ ಇಲ್ಲ ಅಂದರೆ ಒನ್ ಇಸ್ ದ ಕಾಮನ್ ಫ್ಯಾಕ್ಟರ್. ಒನ್ ಕಾಮನ್ ಫ್ಯಾಕ್ಟರ್ ಎಲ್ಲದಕ್ಕೂ ಇದ್ದೇ ಇರುತ್ತೆ. ಸೊ ಇಲ್ಲಿ ಒನ್ನನ್ನು ಕಾಮನ್ ಫ್ಯಾಕ್ಟರ್ ಅಂತ ತಗೊಳ್ರಿ. ಸೊ ಒನ್ನನ್ನು ಕಾಮನ್ ಫ್ಯಾಕ್ಟರ್ ತೊಗೊಂಡ್ರೆ ಲ್ಯಾಮ್ಡಾದಲ್ಲಿ ಒನ್ ಕಾಮನ್ ಫ್ಯಾಕ್ಟರ್ ತೆಗೆದ್ರೆ ಲ್ಯಾಮ್ಡಾನೇ. ನೀವು ಯಾವುದೇ ನಂಬರ್ ಇಂದ ಒನ್ ಆ್ಯಸ್ ಎ ಕಾಮನ್ ಫ್ಯಾಕ್ಟರ್ ಅಂತ ಕನ್ಸಿಡರ್ ಮಾಡಿದರೆ ದಟ್ ನಂಬರ್ ರಿಮೇನ್ಸ್ ಆ್ಯಸ್ ಇಟ್ ಈಸ್. ಲ್ಯಾಮ್ಡಾ ಲ್ಯಾಮ್ಡಾ ಅಂತಲೇ ಬರೀರಿ. ಮೈನಸ್ ಮೈನಸ್ ತ್ರೀಯಲ್ಲಿ ಒನ್ ಕಾಮನ್ ಫ್ಯಾಕ್ಟರ್. ಕಾಮನ್ ಫ್ಯಾಕ್ಟರ್ ಫ್ಯಾಕ್ಟರ್ ಅಂದರೆ ಮಲ್ಟಿಪ್ಲಿಕೇಶನ್. ತ್ರೀನ ಏನಂತ ಓದ್ತೀರಿ ಹೇಳ್ರಿ? ಒನ್ ಇಂಟು ತ್ರೀ. ಒನ್ ಇಂಟು ತ್ರೀ ಏನು? ತ್ರೀ. ಅಲ್ಲಿಗೆ ನಾವು ತ್ರೀನ ಒನ್ ಇಂಟು ತ್ರೀ ಅಂತ ಬರಿಬೋದಾ? ಆ ಒನ್ ಇಂಟು ತ್ರೀಯಲ್ಲಿ ಒನ್ನನ್ನು ಕಾಮನ್ ಫ್ಯಾಕ್ಟರ್ ತೆಗೆದ್ರೆ ಏನು ಉಳಿತು? ತ್ರೀನೇ ಉಳಿಯೋದು, ಇಸ್ ಈಕ್ವಲ್ ಟು ಝೀರೋ. ಇದು ಫ್ಯಾಕ್ಟರೈಸೇಷನ್ ಮೆಥಡು, ನೀವು ಹೈಸ್ಕೂಲಲ್ಲಿ ಕಲ್ತಿರ್ತೀರಿ. ಈಗ ನಾಲ್ಕು ಫ್ಯಾಕ್ಟ್ರದ್ದು ನಾಲ್ಕು ಟರ್ಮ್ಸ್ ಇದ್ದಿದ್ದು ಎರಡು ಟರ್ಮ್ ಆಗಿ ನಾವು ರಿಡ್ಯೂಸ್ ಮಾಡಿದ್ವಿ. ಈಗ ಅಗೇನ್ ಈ ಇದರಲ್ಲಿ ಕಾಮನ್ ಫ್ಯಾಕ್ಟರ್ ತೆಗೀರಿ. ಈ ಫಸ್ಟ್ ಟರ್ಮು ಸೆಕೆಂಡ್ ಫ್ಯಾಕ್ಟರಲ್ಲಿ ಕಾಮನ್ ಫ್ಯಾಕ್ಟರ್ ಏನಿದೆ? ಲ್ಯಾಮ್ಡಾ ಮೈನಸ್ ತ್ರೀ ಕಾಮನ್ ಫ್ಯಾಕ್ಟರ್. ಫಸ್ಟ್ ಟರ್ಮು ಸೆಕೆಂಡ್ ಟರ್ಮಿಂದ ಕಾಮನ್ ಫ್ಯಾಕ್ಟರ್ ಯಾವುದಾಗುತ್ತೆ? ಲ್ಯಾಮ್ಡಾ ಮೈನಸ್ ತ್ರೀ. ಲ್ಯಾಮ್ಡಾ ಮೈನಸ್ ತ್ರೀ ಕಾಮನ್ ಫ್ಯಾಕ್ಟರ್ ತೆಗೆದ್ರೆ
ಫಸ್ಟ್ ಟರ್ಮಲ್ಲಿ ಏನು ಉಳಿಯುತ್ತೆ ಲ್ಯಾಮ್ಡಾ ಪ್ಲಸ್ ಲ್ಯಾಮ್ಡಾ ಮೈನಸ್ ತ್ರೀ ಕಾಮನ್ ಫ್ಯಾಕ್ಟರ್ ತೆಗೆದ್ರೆ ಸೆಕೆಂಡ್ ಟರ್ಮಲ್ಲಿ ಏನು ಉಳಿಯಿತು ಒನ್ ಈಸ್ ಈಕ್ವಲ್ ಟು ಝೀರೋ ದಿಸ್ ಈಸ್ ದಿ ಫ್ಯಾಕ್ಟರೈಸೇಷನ್ ಮೆಥಡ್ ಈಗ ಲ್ಯಾಮ್ಡಾ ಮೈನಸ್ ತ್ರೀ ಇಂಟು ಲ್ಯಾಮ್ಡಾ ಪ್ಲಸ್ ಒನ್ ಈಸ್ ಈಕ್ವಲ್ ಟು ಝೀರೋ ಮೀನ್ಸ್ ಐದರ್ ಲ್ಯಾಮ್ಡಾ ಮೈನಸ್ ತ್ರೀ ಈಸ್ ಈಕ್ವಲ್ ಟು ಝೀರೋ ಆರ್ ಲ್ಯಾಮ್ಡಾ ಪ್ಲಸ್ ಒನ್ ಈಸ್ ಈಕ್ವಲ್ ಟು ಝೀರೋ ಅಂತ ಅರ್ಥ ಅಲ್ಲಿಗೆ ಲ್ಯಾಮ್ಡಾ ಮೈನಸ್ ತ್ರೀ ಈಸ್ ಈಕ್ವಲ್ ಟು ಝೀರೋ ಲ್ಯಾಮ್ಡಾ ಪ್ಲಸ್ ಒನ್ ಈಸ್ ಈಕ್ವಲ್ ಟು ಝೀರೋ ಅಂದರೆ ಇಲ್ಲಿ ಲ್ಯಾಮ್ಡಾ ವ್ಯಾನ್ ಏನಾಗುತ್ತೆ ಮೈನಸ್ ತ್ರೀ ರೈಟ್ ಸೈಡ್ ತೊಗೊಂಡು ಬಂದರೆ ಪ್ಲಸ್ ತ್ರೀ ಲ್ಯಾಮ್ಡಾ ಈಸ್ ಈಕ್ವಲ್ ಟು ತ್ರೀ ಇಲ್ಲಿ ಲ್ಯಾಮ್ಡಾ ಪ್ಲಸ್ ಒನ್ ಈಸ್ ಈಕ್ವಲ್ ಟು ಝೀರೋದಲ್ಲಿ ಪ್ಲಸ್ ಒನ್ ರೈಟ್ ಸೈಡ್ ಬಂದರೆ ಮೈನಸ್ ಒನ್ ಆಗುತ್ತೆ ಸೊ ಲ್ಯಾಮ್ಡಾ ವ್ಯಾಲ್ಯೂ ತ್ರೀ ಆ್ಯಂಡ್ ಮೈನಸ್ ಒನ್ ಸೊ ಲ್ಯಾಮ್ಡಾ ಈಸ್ ಈಕ್ವಲ್ ಟು ತ್ರೀ ಆ್ಯಂಡ್ ಲ್ಯಾಮ್ಡಾ ಈಸ್ ಈಕ್ವಲ್ ಟು ಮೈನಸ್ ಒನ್ ದೀಸ್ ವ್ಯಾಲ್ಯೂಸ್ ಆಫ್ ಲ್ಯಾಮ್ಡಾ ಆರ್ ಕಾಲ್ಡ್ ಕ್ಯಾರೆಕ್ಟರಿಸ್ಟಿಕ್ ರೂಟ್ಸ್ ಅಥವಾ ಐಗನ್ ವ್ಯಾಲ್ಯೂಸ್ ಈ ವ್ಯಾಲ್ಯೂಸ್ ಲ್ಯಾಮ್ಡಾ ವ್ಯಾಲ್ಯೂಸ್ಗೆ ನಾವು ಕ್ಯಾರೆಕ್ಟರಿಸ್ಟಿಕ್ ರೂಟ್ಸ್ ಅಂತ ಕರಿತೀವಿ ಅಥವಾ ಐಗನ್ ವ್ಯಾಲ್ಯೂಸ್ ಅಂತ ಕರಿತೀವಿ ಇನ್ನೊಂದು ಎಕ್ಸಾಂಪಲ್ ತಗೊಂಡ್ರೆ ಟೇಕ್ ಒನ್ ಮೋರ್ ಎಕ್ಸಾಂಪಲ್ ಏಕೆಂದರೆ ಕೆಲವೊಮ್ಮೆ ಫ್ಯಾಕ್ಟರೈಸೇಷನ್ ಆಗಲ್ಲ ಎಲ್ಲ ಕೇಸಲ್ಲೂ ಫ್ಯಾಕ್ಟರೈಸೇಷನ್ ಆಗುತ್ತೆ ಅಂತ ಅಂದ್ಕೊಂಡ್ರಿ ಫಾರ್ ಎಕ್ಸಾಂಪಲ್ ಇನ್ನು ಇನ್ನೊಂದು ಎಕ್ಸಾಂಪಲ್ ತೊಗೊಳ್ತಾ ಇದ್ದೀನಿ ಫೈಂಡ್ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಆ್ಯಂಡ್ ಕ್ಯಾರೆಕ್ಟರಿಸ್ಟಿಕ್ ರೂಟ್ಸ್ ಆಫ್ ಎ ಮ್ಯಾಟ್ರಿಕ್ಸ್ ಯಾವುದು ಒನ್ ಮೈನಸ್ ಒನ್ ಮೈನಸ್ ಸಿಕ್ಸ್ ಮೈನಸ್ ಟು ಇದು ಇನ್ನೊಂದು ಎಕ್ಸಾಂಪಲ್ ಸೊ ದಿಸ್ ಮ್ಯಾಟ್ರಿಕ್ಸ್ ಐ ಆಮ್ ಗೋಯಿಂಗ್ ಟು ಟೇಕ್ ಇಟ್ ಆಸ್ ಎ ಈ ಮ್ಯಾಟ್ರಿಕ್ಸ್ನ ಎ ಅಂತ ತಗೊಳ್ರಿ ಸೊ ಇದಕ್ಕೆ ರಿಲೇಟೆಡ್ ಇರೋಂಗೆ ಐಡೆಂಟಿಟಿ ಮ್ಯಾಟ್ರಿಕ್ಸ್ ತಗೊಳ್ರಿ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಯಾವುದು ಒನ್ ಝೀರೋ ಝೀರೋ ಒನ್ ದೆನ್ ಫೈಂಡ್ ಕ್ಯಾರೆಕ್ಟರಿಸ್ಟಿಕ್ ಮ್ಯಾಟ್ರಿಕ್ಸ್ ಎ ಮೈನಸ್ ಲ್ಯಾಮ್ಡಾ ಐ ಸೊ ಎ ಈಸ್ ಒನ್ ಮೈನಸ್ ಒನ್ ಸಿಕ್ಸ್ ಮೈನಸ್ ಸಿಕ್ಸ್ ಮೈನಸ್ ಟು ಮೈನಸ್ ಲ್ಯಾಮ್ಡಾ ಇಂಟು ಐ ಈಸ್ ಒನ್ ಝೀರೋ ಝೀರೋ ಒನ್ ಸಿಂಪ್ಲಿಫೈ ಸೊ ಒನ್ ಮೈನಸ್ ಒನ್ ಮೈನಸ್ ಸಿಕ್ಸ್ ಮೈನಸ್ ಟು ಮೈನಸ್ ಲ್ಯಾಮ್ಡಾ ಇಂಟು ಐ ಮಾಡಿರಿ ಲ್ಯಾಮ್ಡಾ ಇಂಟು ಐ ಅಂದರೆ ಲ್ಯಾಮ್ಡಾ ಇಂಟು ಒನ್ ಲ್ಯಾಮ್ಡಾ ಲ್ಯಾಮ್ಡಾ ಇಂಟು ಝೀರೋ ಝೀರೋ ಲ್ಯಾಮ್ಡಾ ಇಂಟು ಝೀರೋ ಝೀರೋ ಲ್ಯಾಮ್ಡಾ ಇಂಟು ಒನ್ ಲ್ಯಾಮ್ಡಾ ನೆಕ್ಸ್ಟ್ ಏನು ಮಾಡಿ ಸಬ್ಟ್ರಾಕ್ಟ್ ದೀಸ್ ಟು ಮ್ಯಾಟ್ರಿಸಸ್ ಈ ಎರಡು ಮ್ಯಾಟ್ರಿಸಸ್ನ ಸಬ್ಟ್ರಾಕ್ಟ್ ಮಾಡಿರಿ ರೋ ವೈಸ್ ಫಸ್ಟ್ ರೋ ಮೈನಸ್ ಫಸ್ಟ್ ರೋ ಒನ್ ಮೈನಸ್ ಲ್ಯಾಮ್ಡಾ ನೆಕ್ಸ್ಟ್ ಮೈನಸ್ ಒನ್ ಮೈನಸ್ ಝೀರೋ ಈಸ್ ಮೈನಸ್ ಒನ್ ನೆಕ್ಸ್ಟ್ ಸೆಕೆಂಡ್ ರೋ ಮೈನಸ್ ಸೆಕೆಂಡ್ ರೋ ಮಾಡಿರಿ ಮೈನಸ್ ಸಿಕ್ಸ್ ಮೈನಸ್ ಝೀರೋ ಮೈನಸ್ ಸಿಕ್ಸ್ ಮೈನಸ್ ಟು ಮೈನಸ್ ಲ್ಯಾಮ್ಡಾ ದಿಸ್ ಈಸ್ ಕ್ಯಾರೆಕ್ಟರಿಸ್ಟಿಕ್ ಮ್ಯಾಟ್ರಿಕ್ಸ್ ನೌ ಫೈಂಡ್ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಯೂಸಿಂಗ್ ದ ಫಾರ್ಮುಲಾ ಏನು ಈಕ್ವೇಷನ್ಗೆ ಡಿಟರ್ಮಿನೆಂಟ್ ವ್ಯಾಲ್ಯೂ ಆಫ್ ಎ ಮೈನಸ್ ಲ್ಯಾಮ್ಡಾ ಐ ಈಸ್ ಈಕ್ವಲ್ ಟು ಝೀರೋ ದಿಸ್ ಈಸ್ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಸೊ ಇಟ್ ಈಸ್ ಡಿಟರ್ಮಿನೆಂಟ್ ವ್ಯಾಲ್ಯೂ ಆಫ್ ಎ ಮೈನಸ್ ಲ್ಯಾಮ್ಡಾ ಐ ಮ್ಯಾಟ್ರಿಕ್ಸ್ ಏನು ಬಂದಿದೆ ಒನ್ ಮೈನಸ್ ಲ್ಯಾಮ್ಡಾ ಮೈನಸ್ ಒನ್ ಮೈನಸ್ ಸಿಕ್ಸ್ ಮೈನಸ್ ಟು ಮೈನಸ್ ಲ್ಯಾಮ್ಡಾ ದಟ್ ಈಸ್ ಈಕ್ವಲ್ ಟು ಝೀರೋ ದಿಸ್ ಈಸ್ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಈಗ ಇದ್ರದ್ದು ಲೆಫ್ಟ್ ಸೈಡಲ್ಲಿ ಡಿಟರ್ಮಿನೆಂಟ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡಿರಿ ಬೈ ಕ್ರಾಸ್ ಮಲ್ಟಿಪ್ಲಿಕೇಶನ್ ಲೆಫ್ಟ್ ಸೈಡ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಒನ್ ಮೈನಸ್ ಲ್ಯಾಮ್ಡಾ ಇಂಟು ಮೈನಸ್ ಟು ಮೈನಸ್ ಲ್ಯಾಮ್ಡಾ ಮೈನಸ್ ರೈಟ್ ಸೈಡ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮೈನಸ್ ಒನ್ ಇಂಟು ಮೈನಸ್ ಸಿಕ್ಸ್ ಈಸ್ ಪ್ಲಸ್ ಸಿಕ್ಸ್ ನೆಕ್ಸ್ಟ್ ಮಲ್ಟಿಪ್ಲೈ ದೀಸ್ ಟು ಇವೆರಡನ್ನು ಮಲ್ಟಿಪ್ಲೈ ಮಾಡ್ಕೊಳ್ರಿ ಮೈನಸ್ ಟು ಇಂಟು ಒನ್ ಮೈನಸ್ ಟು ಮೈನಸ್ ಟು ಇಂಟು ಮೈನಸ್ ಲ್ಯಾಮ್ಡಾ ಪ್ಲಸ್ ಟು ಲ್ಯಾಮ್ಡಾ ನೆಕ್ಸ್ಟ್ ಮೈನಸ್ ಒನ್ ಇಂಟು ಮೈನಸ್ ಲ್ಯಾಮ್ಡಾ ಇಂಟು ಒನ್ ಮೈನಸ್ ಲ್ಯಾಮ್ಡಾ ಮೈನಸ್ ಲ್ಯಾಮ್ಡಾ ಇಂಟು ಮೈನಸ್ ಲ್ಯಾಮ್ಡಾ ಪ್ಲಸ್ ಲ್ಯಾಮ್ಡಾ ಸ್ಕ್ವಯರ್ ಮೈನಸ್ ಸಿಕ್ಸ್ ಈಸ್ ಈಕ್ವಲ್ ಟು ಝೀರೋ ಫಸ್ಟ್ ಹೈಯೆಸ್ಟ್ ಪವರ್ ಇರೋ ಟರ್ಮ್ನ ಫಸ್ಟ್ ಬರಬೇಕು ಅಂದರೆ ಲ್ಯಾಮ್ಡಾ ಸ್ಕ್ವಯರ್ ಫಸ್ಟ್ ಬರೀರಿ ಪ್ಲಸ್ ಲ್ಯಾಮ್ಡಾ ಸ್ಕ್ವಯರ್ ಇದೆ ಐ ಆಮ್ ರೈಟಿಂಗ್ ಲ್ಯಾಮ್ಡಾ ಸ್ಕ್ವಯರ್ ಪ್ಲಸ್ ಅಂಡರ್ಸ್ಟುಡ್ ಅದು ನೆಕ್ಸ್ಟ್ ಟೂ ಲ್ಯಾಮ್ಡಾ ಮೈನಸ್ ಲ್ಯಾಮ್ಡಾ ಅಂದರೆ ಪ್ಲಸ್ ಒನ್ ಲ್ಯಾಮ್ಡಾ ನೆಕ್ಸ್ಟ್ ಮೈನಸ್ ಟು ಮೈನಸ್ ಸಿಕ್ಸ್ ಈಸ್ ಮೈನಸ್ ಏಯ್ಟ್ ಈಸ್ ಈಕ್ವಲ್ ಟು ಝೀರೋ ದಿಸ್ ಈಸ್ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಈಗ ಈ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ನ ಸಾಲ್ವ್ ಮಾಡಬೇಕು ಯಾವ ಥರ ಸಾಲ್ವ್ ಮಾಡಬೇಕು ಬೈ ಫ್ಯಾಕ್ಟರೈಸೇಷನ್ ಇಲ್ಲಿ
ಫ್ಯಾಕ್ಟ್ರೈಸ್ ಆಗುತ್ತಾ ನೋಡ್ಕೊಳ್ರಿ. ಸೊ ಫ್ಯಾಕ್ಟ್ರೈಸೇಷನ್ ಆಗುತ್ತಾ? ಫಸ್ಟ್ ಟರ್ಮ್ ಏನಿದೆ ಲ್ಯಾಮ್ಡಾ ಸ್ಕ್ವಯರ್, ಲಾಸ್ಟ್ ಟರ್ಮ್ ಏನಿದೆ ಮೈನಸ್ 8. ಇವೆರಡನ್ನು ಮಲ್ಟಿಪ್ಲೈ ಮಾಡಿದರೆ ಪ್ರಾಡಕ್ಟ್ ಏನು ಬರಬೇಕು? ಮೈನಸ್ ಲ್ಯಾಮ್ಡಾ ಸ್ಕ್ವಯರ್ ಬರಬೇಕು. ಮಿಡ್ಲ್ ಟರ್ಮ್ ಏನಿದೆ 1 ಇದೆ, 1 ಲ್ಯಾಮ್ಡಾ ಬರಬೇಕು. 1 ಲ್ಯಾಮ್ಡಾನ ನೀವು ಯಾವ ಥರ ಸ್ಪ್ಲಿಟ್ ಮಾಡಬೇಕು? ಸೇ ಫಾರ್ ಎಕ್ಸಾಂಪಲ್ 8 ಫ್ಯಾಕ್ಟರ್ಸ್ ಯಾವ್ಯಾವು? 2 4 8, 2 4 8, ಅದು ಬಿಟ್ಟರೆ 8 1 8. ನೀವು 2 4 ತಗೊಂಡ್ರೆ 4 - 2 ಅಂದರೆ 2 ಬರುತ್ತೆ. ಇಲ್ಲಿ ನಮಗೇನು ಬೇಕು? 1 ಬೇಕು. ಇಲ್ಲಿ ಫ್ಯಾಕ್ಟ್ರೈಸೇಷನ್ ಬರಲ್ಲ ಈ ಪ್ರಾಬ್ಲಮಲ್ಲಿ, ಫ್ಯಾಕ್ಟ್ರೈಸೇಷನ್ ಮಾಡಲಿಕ್ಕೆ ಬರಲ್ಲ ಈ ಈಕ್ವೇಷನ್ಗೆ. ಯು ಕ್ಯಾನ್ ನಾಟ್ ಡೂ ಫ್ಯಾಕ್ಟ್ರೈಸೇಷನ್. ಹಾಗಿದ್ರೆ ಹೌ ಟು ಸಾಲ್ವ್ ಸಚ್ ಈಕ್ವೇಷನ್? ಫಾರ್ಮುಲಾ ಇದೆ ಅಲ್ಲಿ. ಇಫ್ ಇಟ್ ಈಸ್ ನಾಟ್ ಪಾಸಿಬಲ್ ಟು ಫ್ಯಾಕ್ಟ್ರೈಸ್ ಎ ಕ್ವಾಡ್ರಾಟಿಕ್ ಈಕ್ವೇಷನ್ ax² + bx + c = 0, ಈ ಕ್ವಾಡ್ರಾಟಿಕ್ ಈಕ್ವೇಷನ್ನ ನೀವು ಸಾಲ್ವ್ ಫ್ಯಾಕ್ಟ್ರೈಸೇಷನ್ ಮಾಡೋಕ್ಕೆ ಬರದೇ ಇದ್ದರೆ, ದೆರ್ ಈಸ್ ಎ ಫಾರ್ಮುಲಾ ಟು ಫೈಂಡ್ ದಿ ರೂಟ್ಸ್. ಫಾರ್ಮುಲಾ ಏನು ಹೇಳುತ್ತೆ? -b + or - √(b² - 4ac)/2a. ಇದು ಫಾರ್ಮುಲಾ ಇದು, ಟು ಗೆಟ್ ದ ಫ್ಯಾಕ್ಟರ್ಸ್, ಟು ಗೆಟ್ ದ ರೂಟ್ಸ್. ನಿಮಗೆ ಫ್ಯಾಕ್ಟ್ರೈಸೇಷನ್ ಬರದೇ ಇದ್ದಾಗ ಕ್ವಾಡ್ರಾಟಿಕ್ ಈಕ್ವೇಷನ್ನ ಸಾಲ್ವ್ ಮಾಡಲಿಕ್ಕೆ ಈ ಫಾರ್ಮುಲಾ ಯೂಸ್ ಮಾಡಿರಿ. x = -b + or - √(b² - 4ac)/2a ಫಾರ್ಮುಲಾ. ಈಗ ಈಕ್ವೇಷನ್ ಏನಿದೆ? ಲ್ಯಾಮ್ಡಾ ಸ್ಕ್ವೇರ್ ಪ್ಲಸ್ 1 - -8 = 0. ಇದು ನಮಗೆ ಬಂದಿರೋ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್. ಈ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ನ ಸ್ಟ್ಯಾಂಡರ್ಡ್ ಈಕ್ವೇಷನ್ ax² + bx + c = 0 ಜೊತೆ ಕಂಪೇರ್ ಮಾಡಿ. ಕಂಪೇರ್ ಮಾಡಿದರೆ ax² ಲ್ಯಾಮ್ಡಾ ಸ್ಕ್ವೇರ್, ಇಲ್ಲಿ ಎಕ್ಸ್ ಏನಿದೆ ಲ್ಯಾಮ್ಡಾ ಇದೆ. ಫಸ್ಟ್ ಅಬ್ಸರ್ವ್ ಮಾಡ್ಕೊಳ್ರಿ, ಎಕ್ಸ್ ಏನು ಲ್ಯಾಮ್ಡಾ. ಈಗ ಎ ಜಾಗದಲ್ಲಿ ಏನಿದೆ ಲ್ಯಾಮ್ಡಾ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ ಕೋಎಫಿಷಿಯೆಂಟ್ ಏನು ಎ, ಲ್ಯಾಮ್ಡಾ ಸ್ಕ್ವೇರ್ ಕೋಎಫಿಷಿಯೆಂಟ್ ಏನು? ಏನು ಇಲ್ಲ ಅಂದರೆ ಏನಿದು 1. ನೆಕ್ಸ್ಟ್ ಪ್ಲಸ್ ಬಿ ಎಕ್ಸ್, ಪ್ಲಸ್ಸೇ ಇರಬೇಕು, ಬಿ ಎಕ್ಸ್ ಪ್ಲಸ್ 1 ಲ್ಯಾಮ್ಡಾ. ಅಲ್ಲಿಗೆ ಎಕ್ಸ್ ಜಾಗದಲ್ಲಿ ಲ್ಯಾಮ್ಡಾ ಇದೆ, ಬಿಗೆ 1 ಇದೆ, ಬಿ ಕೋಎಫಿಷಿಯೆಂಟ್ 1. ನೆಕ್ಸ್ಟ್ ಪ್ಲಸ್ ಸಿ -8, ಸಿ ಅನ್ನೋದು ಕಾನ್ಸ್ಟೆಂಟ್, ಸಿ ಜಾಗದಲ್ಲಿ ಏನಿದೆ -8. ಈ ಥರ ನೀವು ಎ ವ್ಯಾಲ್ಯೂ, ಬಿ ವ್ಯಾಲ್ಯೂ, ಸಿ ವ್ಯಾಲ್ಯೂ, ಈ ಈಕ್ವೇಷನ್ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ನೋಡಿಕೊಂಡು ಬರ್ಕೊಳ್ರಿ. ಈ ವ್ಯಾಲ್ಯೂಸ್ ಎ ಬಿ ಸಿ ವ್ಯಾಲ್ಯೂಸ್ನ ಈ ಫಾರ್ಮುಲಾದಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿರಿ. ಸೊ ಎಕ್ಸ್ ಏನು ಲ್ಯಾಮ್ಡಾ, ಎಕ್ಸ್ ಜಾಗದಲ್ಲಿ ಏನಂತ ಸಬ್ಸ್ಟಿಟ್ಯೂಟ್ ಮಾಡಬೇಕು ಲ್ಯಾಮ್ಡಾ ಈಸ್ ಈಕ್ವಲ್ ಟು ಫಾರ್ಮುಲಾ ನೋಡಿರಿ, ಮೈನಸ್ ವಾಟ್ ಈಸ್ ಬಿ 1, ಪ್ಲಸ್ ಆರ್ ಮೈನಸ್ ಸ್ಕ್ವೇರ್ ರೂಟ್ ಆಫ್ ಬಿ ಈಸ್ 1, ಮೈನಸ್ 4 ವಾಟ್ ಈಸ್ ಎ 1, ವಾಟ್ ಈಸ್ ಸಿ -8 ಡಿವೈಡೆಡ್ ಬೈ 2 ಎ ಈಸ್ 1. ಸಿಂಪ್ಲಿ ಸಬ್ಸ್ಟಿಟ್ಯೂಟ್ ದ ವ್ಯಾಲ್ಯೂಸ್ ಆಫ್ ಎಕ್ಸ್ ಎ ಬಿ ಸಿ ಇನ್ ದಿಸ್ ಈಕ್ವೇಷನ್ ಆ್ಯಂಡ್ ಸಿಂಪ್ಲಿಫೈ. ಸೊ ಲ್ಯಾಮ್ಡಾ ಈಸ್ ಈಕ್ವಲ್ ಟು -1 ಪ್ಲಸ್ ಆರ್ ಮೈನಸ್ ಸ್ಕ್ವೇರ್ ರೂಟ್ ಆಫ್ 1² ಈಸ್ 1. ಇಲ್ಲಿ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್, 4 × 8, 4 8 = 32 ಡಿವೈಡೆಡ್ ಬೈ 2. ಇಟ್ ಈಸ್ ಲ್ಯಾಮ್ಡಾ ಈಸ್ ಈಕ್ವಲ್ ಟು -1 ಪ್ಲಸ್ ಆರ್ ಮೈನಸ್ ಸ್ಕ್ವೇರ್ ರೂಟ್ ಆಫ್ 32 + 1, 33. 33 ಅನ್ನೋದು ಪರ್ಫೆಕ್ಟ್ ಸ್ಕ್ವೇರ್ ಆಗಲ್ಲ, ಹಾಗಾಗಿ ಸ್ಕ್ವೇರ್ ರೂಟ್ ಆಫ್ 33 ಅಂತಲೇ ಬರೀರಿ, ಅದನ್ನು ಸಿಂಪ್ಲಿಫೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ರೂಟ್ಸ್ನ ನೀವು ಸ್ಪ್ಲಿಟ್ ಮಾಡಿ ಬರೆಯೋದಾದರೆ -1 ಪ್ಲಸ್ ಸ್ಕ್ವೇರ್ ರೂಟ್ ಆಫ್ 33 ಡಿವೈಡೆಡ್ ಬೈ 2 ಆ್ಯಂಡ್ ಲ್ಯಾಮ್ಡಾ ಈಸ್ ಈಕ್ವಲ್ ಟು -1 ಮೈನಸ್ ಸ್ಕ್ವೇರ್ ರೂಟ್ ಆಫ್ 33 ಡಿವೈಡೆಡ್ ಬೈ 2. ದೀಸ್ ಆರ್ ದ ಟೂ ರೂಟ್ಸ್ ಕಾಲ್ಡ್ ಆಸ್ ಕ್ಯಾರೆಕ್ಟರಿಸ್ಟಿಕ್ ರೂಟ್ಸ್. ಇವು ಕ್ಯಾರೆಕ್ಟರಿಸ್ಟಿಕ್ ರೂಟ್ಸ್. ನೋಡಿರಿ, ಫಸ್ಟ್ ಪ್ರಾಬ್ಲಮಲ್ಲಿ ಫ್ಯಾಕ್ಟ್ರೈಸೇಷನ್ ಆಗಿತ್ತು, ಸೊ ದಟ್ ಫ್ಯಾಕ್ಟ್ರೈಸೇಷನ್ ಮೆಥಡ್ ಯೂಸ್ ಮಾಡಿಕೊಂಡು ಕ್ಯಾರೆಕ್ಟರಿಸ್ಟಿಕ್ ರೂಟ್ಸ್ನ ನಾವು ಫೈಂಡ್ ಔಟ್ ಮಾಡಿದ್ವಿ. ಈ ಪ್ರಾಬ್ಲಮಲ್ಲಿ ಈ ಈಕ್ವೇಷನ್ ಏನಿದೆ ಇದು ಫ್ಯಾಕ್ಟ್ರೈಸೇಷನ್ ಆಗಲ್ಲ. ಫ್ಯಾಕ್ಟ್ರೈಸೇಷನ್
ಆಗದೇ ಇದ್ದಾಗ ಫಾರ್ಮುಲಾನ ಯೂಸ್ ಮಾಡಿರಿ. ಯಾವ ಫಾರ್ಮುಲಾ? ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಬಿ ಪ್ಲಸ್ ಆರ್ ಮೈನಸ್ ಸ್ಕ್ವೇರ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ಡಿವೈಡೆಡ್ ಬೈ ಟೂ ಎ ಅನ್ನೋ ಫಾರ್ಮುಲಾ ಯೂಸ್ ಮಾಡಿ ಕ್ಯಾರೆಕ್ಟರಿಸ್ಟಿಕ್ ರೂಟ್ಸ್ ಬರುತ್ತೆ.